केसीएन में आपका स्वागत है, मैं किंग हमीद। ऑन बिहाफ ऑफ द पार्टी टू सपोर्ट द बीजेपी पार्टी इन बैंगलोर एंड मैसूर सिटी हियर द पर्पस ऑफ कमिंग इज वी आर बिलोंगिंग टू एनडीए दैट इज पार्टनर्स ऑफ टू बीजेपी एनडीए पार्टनर्स वी आर सपोज टू सपोर्ट द बीजेपी पार्टी फॉर दैट पर्पस वी आर हियर इन मैसूर सिटी. Now what I would like to say is as far as our party is concerned, ours is a national party ruling in many other states also in coalition as well as straight away in northeastern states also. The purpose is mainly we have to develop the party in Karnataka. For this purpose we are moving from one city to another city all over Karnataka state. As a president of the Karnataka state, my duty is to travel all over these cities and promote our party at the same time support BJP in Karnataka. There is nothing more to say for me on this part. So, sir, promoting your party is another part. Why are you supporting BJP? Because we are being aligned to NDA. We are NDA partner. It is fair to say alliance with BJP. Alliance with BJP. So we have to support. We cannot independently contest elections. We have to go with what our NDA high command says. Okay. So hence we have to do that. Otherwise we would have had our own candidates contesting the MP elections. But we are not supposed to do that because we belong to NDA. From how many votes you can support BJP? See, so in our places, like I am from Bangalore North, he is from Bangalore South, he is from Bangalore Central. So, according to us, in our own capacity, more than 15,000 votes were capable of supporting for each candidate. It's only because of alliance or you are willing to support BJP? Totally you want to support. See, we are in NDA. So, we are almost, see, to tell you the truth, I was vice president of BJP Minority Morcha in 2020-21 for 15 years. So after that I stopped. Now I am not in that party anymore. I had retired. Now I have taken this National People's Party and brought it to Bangalore and we are developing this party slowly, step by step. And it is for this purpose we are with the BJP NDA. Okay. That is all. Nothing much sir, to say. Sir, in future, for the upcoming elections in Mysore city, will your party will contest for the corporation elections? Definitely. Also? Definitely. Everywhere. Whole of Karnataka state we are going to put candidates. Wherever there is corporation elections, we will be there. Thank you, sir. 100%. Okay. Thank you very much for giving. Jai Hind. Namaskara. Nanu. ನ್ಯಾಷನಲ್ ಪೀಪಲ್ಸ್ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿ ಪ್ರಭು ಬಾಸ್ಕೋ. ಬಿಜೆಪಿ ಪಕ್ಷಕ್ಕೂ ಎನ್ ಪಿ ಪಿ ಪಕ್ಷಕ್ಕೂ ಒಂದು ಸಂಬಂಧ ಇದೆ. ಕಾರಣ ಏನಂದರೆ, ನಮ್ಮ ಪಿ ಎಸ್ ಸಂಗಮಾಜಿ ಅವರು ರಾಷ್ಟ್ರಪತಿ ಚುನಾವಣೆಗೆ ನಿಂತಾಗ ನಮಗೆ ಬೆನ್ನೆಲುಬಾಗಿ ನಿಂತಿದ್ದು ಬಿಜೆಪಿ ಪಕ್ಷ. ಆ ಪಕ್ಷ ಆ ದಿನಗಳಲ್ಲಿ ನಮ್ಮ ಸಂಗಮಾಜಿ ಅವರನ್ನು ಕೆಳಗೆ ಬೀಳದ ಹಾಗೆ ಎದ್ದು ನಿಲ್ಲಿಸಿ ಇವತ್ತು ನ್ಯಾಷನಲ್ ಪೀಪಲ್ಸ್ ಪಾರ್ಟಿ ಅಂತ ಒಂದು ರಾಷ್ಟ್ರೀಯ ಪಕ್ಷವನ್ನಾಗಿ ಮಾಡಲು ನಮಗೆ ಆ ದಿನಗಳಲ್ಲಿ ಸಹಾಯ ಮಾಡಿದ್ದು ಬಿಜೆಪಿ ಪಕ್ಷನೇ. ಆ ಋಣ ನಾವು ತೀರಿಸೋಕ್ಕೇನೆ ಇವತ್ತು ಕರ್ನಾಟಕದಲ್ಲಿ ಎಲ್ಲ ಕಡೆಗಳಲ್ಲೂ ಹೋಗಿ ಬಿಜೆಪಿ ಪಕ್ಷವನ್ನು ಬೆಂಬಲಿಸುತ್ತಾ, ನನ್ನ ಮತ ಮಾರಾಟಕ್ಕಿಲ್ಲ, ನನ್ನ ಮತ ಬದಲಾವಣೆಯ ಶಕ್ತಿ, ಇದು ನ್ಯಾಷನಲ್ ಪೀಪಲ್ಸ್ ಪಾರ್ಟಿಯ ಒಂದು ಘೋಷಣೆಯಾಗಿದೆ. ಮುಂಬರುವ ದಿನಗಳಲ್ಲಿ ನಾವು ಎಲ್ರಿಗೂ ಹೇಳೋದೆ ಅಷ್ಟೇ, ಇವತ್ತು ಎಲ್ಲರೂ ಏನು ಹೇಳ್ತಾರೆ, ಹಣ ಇದ್ರೆ ಚುನಾವಣೆಗೆ ಹೋಗ್ಬೇಕು ಅಂತ. ಆ ಹಣದಿಂದ ಜನಗಳಿಗೆ ಇವತ್ತು ಅನೇಕ ಏನು ಹೇಳ್ತಾ ಇದ್ದಾರೆ, ಇವತ್ತು ಕಾಂಗ್ರೆಸ್ದು ಬಂದ್ಬಿಟ್ಟು ಎಲ್ಲ ಬಂದ್ಬಿಟ್ಟು ಭಾಗ್ಯಗಳು ತುಂಬ ಜನರಿಗೆ ಸಹಾಯವಾಗಿದೆ ಅಂತ ನಾವು ಯೋಚನೆ ಮಾಡ್ತಾ ಇದ್ರೆ, ಒಂದು 50,000 ರೂಪಾಯಿ ನಾವು ಸಂಬಳ ತಗೊಂಡ್ರು ನಮಗೆ ಗೊತ್ತಿಲ್ಲದ್ರೇ ನಾವು ಟ್ಯಾಕ್ಸು 10,000 ರೂಪಾಯಿ ನಾವು ಪ್ರತಿಯೊಬ್ಬರು ಕಟ್ತಾ ಇದ್ದೀವಿ, ಅದರಲ್ಲಿ ನಮಗೆ 2,000 ರೂಪಾಯಿ ಕೊಡೋದ್ರಿಂದ ಏನು ಲಾಭ ಇದೆ? ಪ್ರತಿಯೊಂದು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಏನೇ ಆಗಲಿ ಜನಗಳು ನಾವು ಎಚ್ಚೆತ್ತುಕೊಳ್ಬೇಕು. ನನ್ನ ಮತ ಅಭಿವೃದ್ಧಿಗಾಗಿ ಇರಬೇಕೇ ವಿನಃ ನನ್ನ ಮತ ಮಾರಾಟಕ್ಕಿಲ್ಲ, ನ್ಯಾಷನಲ್ ಪೀಪಲ್ ಪಾರ್ಟಿಯ ಘೋಷಣೆ ಇದಾಗಿದೆ. ಅದಕ್ಕೆ ಈ ಸಲ ಬಂದ್ಬಿಟ್ಟು ಮೈಸೂರಲ್ಲಿ ನಮ್ಮ ಯದುವೀರ್ ಒಡೆಯರ್ ಅವರಿಗೆ ಎಲ್ಲರೂ
ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ಅವರನ್ನು ಜಯಶೀಲನಾಗಿ ಮಾಡಬೇಕೆಂದು ನಿಮ್ಮ ಮುಖಾಂತರ ನಾವು ಕೇಳ್ಕೊಳ್ತೇವೆ. ಜಯ ಹಿಂದ್, ಜಯ ಕರ್ನಾಟಕ ಮಾತೆ. ಸೆಂಟ್ರಲ್ ಗವರ್ಮೆಂಟ್ ಇಂದ ಕೆಲವು ಅಭಿವೃದ್ಧಿಗಳು ಆಗಿದೆ, ಅದು ಕೆಲವರು ಕಣ್ಣಿಗೆ ಕಾಣಿಸ್ತಾ ಇದೆ, ಕೆಲವರು ಕಣ್ಣಿಗೆ ಕಾಣಿಸಲ್ಲ. ಉದಾಹರಣೆ ಹೇಳ್ಬೇಕಂದ್ರೆ, ನಾನು ಕಾಶ್ಮೀರ್ಗೆ ಹೋಗಿದ್ದೆ. ನಾವು 60 ವರ್ಷಗಳ ಹಿಂದೆ ಇದ್ದ ಕಾಶ್ಮೀರ ಇವಾಗಿಲ್ಲ. ಇವತ್ತು ಅನೇಕ ನಮ್ಮ ಮುಸಲ್ಮಾನರ ಹೆಣ್ಮಕ್ಳಿಗೆ ಆ ತಲಾಖ್ ಅನ್ನೋದನ್ನ ಒಂದು ವಿಷಯದಲ್ಲಿ, ಕೆಲವು ನಮ್ಮನೆ ಹೆಣ್ಮಕ್ಳೇ ಆಗಿರ್ಬೋದು, ಅದನ್ನ ತುಂಬಾ ಈಸಿಯಾಗಿ ತಗೊಳ್ತಾ ಇದ್ರು. ಇವತ್ತು ನಮ್ಮ ಹೆಣ್ಮಕ್ಳು ತುಂಬಾ ಖುಷಿಯಾಗಿದ್ದಾರೆ. ಇವತ್ತು ಬಿಜೆಪಿ ಸರ್ಕಾರ ನಮ್ಮ ಕ್ರೈಸ್ತರಿಗೆ, ಕರ್ನಾಟಕದಲ್ಲಿ ಯಡಿಯೂರಪ್ಪನವರು ಕ್ರೈಸ್ತರನ್ನ ಯಾರು ನಮ್ದಲ್ಲಿ ಗಮನದಲ್ಲಿ ಇಟ್ಟಿರಲಿಲ್ಲ. 60 ವರ್ಷದಲ್ಲಿ ನಮ್ಮನ್ನ ಒಂದು, ನಾವು ಏನೇ ಒಂದು ಅಪ್ಲಿಕೇಶನ್ ತಗೊಂಡೋದ್ರು ನಮ್ದು ಕಸದ ಬುಟ್ಟಿಯಲ್ಲಿ ಇರ್ತಾ ಇರ್ತೇವೆ ವಿನಃ ಇರ್ಲಿಲ್ಲ. ಇವತ್ತು ನಮಗೆ ಅಂತ ಒಂದು ಕ್ರೈಸ್ತ ನಿಗಮ ಮಂಡಳಿ ಮಾಡಿ ನಮ್ಗೆ 50 ಕೋಟಿ ರೂಪಾಯಿ ಕೊಟ್ರು. ಅದು ಖಂಡಿತ ಬಿಜೆಪಿ ಸರ್ಕಾರ ಇದ್ದಿದ್ರೆ ಅದು ಕಾರ್ಪೊರೇಷನ್ ಆಗ್ತಾ ಇತ್ತು. ಅದೇ ಈಗ ಸಿದ್ದರಾಮಯ್ಯ ಅವರು ಮಾಡ್ತೀನಿ ಅಂತ ಹೇಳಿದ್ದಾರೆ, 10 ತಿಂಗಳಾಯ್ತು. ಅದ್ರ ಬಗ್ಗೆ ಇನ್ನೂ ಪ್ರಸ್ತಾವ ನಡೀತಾ ಇದೆ, ಆದ್ರೆ ತುಂಬಾ ಸಂತೋಷ. ಯಾಕಂದ್ರೆ ನಮ್ಮ ಸಮುದಾಯಕ್ಕೂ ಒಂದು ಬೇಡಿಕೆ ಇದೆ, ನಮಗೂ ಎಲ್ಲರ ಹಾಗೆ ಒಂದು ಅವಕಾಶಗಳನ್ನ ಕೊಡಿ ಅಂತ ಕೇಳ್ಕೊಳ್ತೀವಿ. ಇಲ್ಲ ಮೇಡಮ್, ನಮ್ಮ ಪಾರ್ಟಿಯಲ್ಲೆಲ್ಲ ಹಿಂದೂ ಮುಸ್ಲಿಂ ಒಂಥರ ಅಮರ್ ಅಕ್ಬರ್ ಅಂತೋಣಿ ತರ ನಾವು ಎಲ್ಲರ ಜೊತೆ ಇರ್ತೀವಿ. ಅದನ್ನ ಎಲ್ಲಾ ಹಿಂದೂಗಳು ಒಪ್ಕೊಳ್ತಾ ಇಲ್ಲ ಮೇಡಮ್, ಎಲ್ಲಾ ಕ್ರಿಶ್ಚಿಯನ್ ಒಪ್ತಾ ಇಲ್ಲ, ಎಲ್ಲಾ ಮುಸ್ಲಿಮು ಒಪ್ಕೊಳ್ತಾ ಇಲ್ಲ. ಕೆಲವು ಜಾಗದಲ್ಲಿ, ಕೆಲವು ನನ್ನ ಸ್ನೇಹಿತರೆ, ನಾವು ಕೆಲವು ಜಾಗದಲ್ಲಿ ಮಾತಾಡ್ಬೇಕಾದ್ರೆ ಇದು ಬೇಕಾಗಿರ್ಲಿಲ್ಲ ಅಂತ ಹೇಳ್ತಾರೆ. ಆದ್ರೆ ಕೆಲವರು ಏನಂತ ಹೇಳ್ಬೇಕಾದ್ರೆ, ಈ ಹೊಟ್ಟೆ ಪಾಡುಗೋಸ್ಕರ ಕೆಲವು ಕೆಲಸ ಮಾಡ್ತಾರಲ್ಲ, ಅಂತವ್ರು ಮಾಡೋ ಕೆಲಸಗಳು ಅದು ಎಲ್ರಿಗೂ ಕೆಟ್ಟ ಹೆಸರು ಬರುತ್ತೆ. ಇವತ್ತು ನೋಡಿ, ಎಕ್ಸಾಂಪಲ್ ಅಂತ ಹೇಳ್ಬೇಕಂದ್ರೆ, ಮೊನ್ನೆ ಒಂದು ಹುಬ್ಳಿಯಲ್ಲಿ ಒಂದು ಘಟನೆ ನಡೀತು. ಯಾರೋ ಮಾಡಿದ ತಪ್ಪಿಗೆ ಎಲ್ಲರೂ ಬಂದ್ಬಿಟ್ಟು ಅದನ್ನ ಹಣೆ ಪಟ್ಟಿನ ಒರೆಸ್ಕೋಬೇಕಾದ ಪರಿಸ್ಥಿತಿ ಬಂತು ಅಲ್ವಾ? ಅದೇ ತರ ಇವತ್ತು ನಾವು ಈ ಸ್ವಲ್ಪ ದಿನಗಳಲ್ಲಿ ನಾವು ಇದನ್ನ ನೋಡ್ತಾ ಇದ್ದೀವಿ ಅಂತ ಹೇಳ್ಬೋದು. ಕೆಲವು ನಾವು ಸಣ್ಣ ಹುಡುಗರಾಗಿದ್ದಾಗಲೂ ಕೆಲವು ಹಿಂದೂ ಮುಸ್ಲಿಂ ಗಲಾಟೆಗಳು ನಡೆದಿರೋದು ಕೇಳಿದ್ದೀವಿ. ಆದ್ರೆ ಇವಾಗ ಏನಾಯ್ತು ಅಂದ್ರೆ, ಆ ಟೈಮಲ್ಲಿ ನಮ್ಗೆ ಮೀಡಿಯಾಗಳು ಇಷ್ಟೊಂದು ಪ್ರಬಲವಾಗಿರ್ಲಿಲ್ಲ, ನಮ್ಗೆ ಯಾರಿಗೂ ಗೊತ್ತಾಗ್ತಾ ಇರ್ಲಿಲ್ಲ. ಈಗ ಮೀಡಿಯಾ ದೊಡ್ಡದಾಗಿದೆ, ಪ್ರಪಂಚನೂ ದೊಡ್ಡದಾಗಿದೆ, ಪ್ರತಿಯೊಂದು ಕ್ಷಣದಲ್ಲಿ ಏನೇನ್ ವಿಷಯ ನಡೆದ್ರು ಇಮಿಡಿಯೇಟ್ ಆಗಿ ಇನ್ನೊಬ್ಬರಿಗೆ ರೀಚ್ ಆಗೋದ್ರಿಂದ ವಿಷಯಗಳು ತುಂಬಾ ಜೋರಾಗಿ ಬರ್ತಾ ಇದೆ ಅಷ್ಟೇ.